ಕೇಳಿದ್ದ ಸುಳ್ಳಾಗಬಹುದು, ನೋಡಿದ್ದ ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜ ತಿಳಿಯುವುದು. ನಿಧಾನಿಸಿ ಯೋಚಿಸಿದಾಗ ನಿಜ ತಿಳಿಯುವುದು. ದೂರದಲ್ಲಿ ಕಾಡಿತ್ತು, ಕಾಡಲ್ಲಿ ಒಂದು ಮನೆವಿತ್ತು. ಮುಗಿಸಿ ಒಂದು ಅಲ್ಲಿತ್ತು, ಮನೆಯ ಕಾವಲು ಕಾಯುತ್ತಿತ್ತು. ಆ ಮನೆಯೊಡತಿ ಗಂಗಮ್ಮ, ತೊಟ್ಟಿಲವಳ ಕಂದಮ್ಮ. ಮುಗಿಸಿ ಅಲ್ಲದೆ ಬೇರೇನು ಮಗುವಿನ ಆಟಕ್ಕೆ ಇಲ್ಲಮ್ಮ, ಮಗುವಿನ ಆಟಕ್ಕೆ ಇಲ್ಲಮ್ಮ. ಮುಗಿಸಿಯೊಡನೆ ಪ್ರೀತಿಯಲ್ಲಿ ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಲಿದ್ದನು ಗಂಗಮ್ಮ. ಮುಂದೇನಾಯಿತು ಕೇಳಮ್ಮ, ಮನೆಯಲ್ಲಿ ನೀರು ಮುಗಿದಿರಲು ನನಗೆ ಹೊಳೆಯ ಕಡೆಗೆ ಹೊರಟಿರಲು. ಕಂದನು ಇನ್ನೂ ಮಲಗಿರಲು ಮುಂಗುಸಿಯನ್ನು ಕೂಗಿದಳು. ಮನೆಯಲ್ಲಿ ಬೇರೆ ಯಾರಿಲ್ಲ, ಮಗುವಿಗೆ ಯಾರೂ ಜೊತೆಗಿಲ್ಲ. ತೊಟ್ಟಿಲ ಬಳಿ ಕಾವಲೇರು, ಹೊರಗಡೆಯಲ್ಲಿ ಹೋಗದೇರು. ಗಂಗೆ ನೀರಿಗೆ ಹೊರಟಾಗ ಬೇಲಿಯಲ್ಲಿದ್ದ ಕರಿನಾಗ ಸರಸರ ಹರಿಯಿತು ರಭಸದಲ್ಲಿ. ಮನೆಯನ್ನು ಸೇರಿತು ನಿಮಿಷದಲ್ಲಿ. ಮುಗಿಸಿ ನೋಡಿತು ಹಾವನ್ನು, ತೊಟ್ಟಿಲ ಬಳಿಗೆ ಬರುವುದನ್ನು. ಮೇಲೆ ಬಿದ್ದಿತು ವೇಗದಲ್ಲಿ, ಕಾಲಗ ನಡೆಯಿತು ರೋಷದಲ್ಲಿ. ಹಾವು ಸುತ್ತಿತು ಜಗಳದಲ್ಲಿ, ಮುಂಗುಸಿ ಗೆಲುವಿನ ಹರುಷದಲ್ಲಿ. ಕಂಕಿಯು ನೀರನ್ನು ತರುತ್ತಿರಲು, ಕೈ ಬಳೆನಾದವು ಕೇಳಿಸಲು. ಮುಂಗುಸಿ ಬಾಗಿಲ ಬಳಿ ಬಯಲು, ಬಾಯಲ್ಲಿರುತ್ತದ ಕೊಲೆ ಇರಲು. ಪಿಚ್ಚುತ್ತ ಗಂಜಿಯು ನೋಡಿದಳು, ಮಗುವನ್ನು ಕೊಂದಿದ್ದು ಎಂದು ಮುಂಗುಸಿಯನ್ನು ಚುಚ್ಚಿದಳು. ಅಳುತ್ತಲೆಗೆ ಓಡಿದಳು. ತೊಟ್ಟಿಲ ನಗುದಿತ್ತು, ನೆಲದಲ್ಲಿ ಹಾವು ಸತ್ತಿತ್ತು. ತುಡುಕಿನ ಬುದ್ಧಿಗೆ ಬಲಿಯಾಗಿ ಮುಂಗುಸಿ ಕತೆ ಮುಗಿದಿತ್ತು.